विद्युत फ्री एर्ड नूर फ्री निनगू सी काका पाटील फ्री माधवप्प निनगू फ्री अंत भाषण माडिदंतवरु ಈಗ 200 ಯೂನಿಟ್ ನಾವು ಅದನ್ನು ಮೊದಲೇದು ವಿದ್ಯುತ್ ದರವನ್ನು ಏರಿಸಿದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಫಿಕ್ಸ್ಡ್ ಕಾಸ್ಟ್ ಜಾಸ್ತಿ ಮಾಡಿದ್ದೀರಿ, ಎಲ್ಲ ರೀತಿಯ ಕಾಸ್ಟ್ ಬರೀ ಯೂನಿಟ್ ಕಾಸ್ಟ್ ಅಲ್ಲ, ಫಿಕ್ಸ್ಡ್ ಕಾಸ್ಟು ನೀವು ಜಾಸ್ತಿ ಮಾಡಿದ್ದೀರಿ. ಈ ಫಿಕ್ಸ್ಡ್ ಕಾಸ್ಟ್ ಮಾಡಿದ್ದಂತೂ ಸರ್ಕಾರದ ಕೈಯಲ್ಲೇ ಇದೆ, ಅದನ್ನು ಸರ್ಕಾರದವರು ಚೇಂಜ್ ಮಾಡ್ಬೋದು. ವೈ ಆರ್ ನಾಟ್ ಚೇಂಜಿಂಗ್ ಇಟ್? ಫಿಕ್ಸ್ಡ್ ಕಾಸ್ಟ್ ಯಾಕೆ ಚೇಂಜ್ ಮಾಡ್ತಾ ಇಲ್ಲ ನೀವು? ಇಂಡಸ್ಟ್ರಿ ಹೊರಗೆ ಹೋಗ್ತೀವಿ ಅಂತ ನಿಮಗೆ ಎಚ್ಚರಿಕೆ ಕೊಟ್ಟ ನಂತರವೂ ಸಹಿತ ಯು ಆರ್ ನಾಟ್ ಬಾದರ್ಡ್. ಅಲ್ಟಿಮೇಟ್ಲಿ ಇವತ್ತೇನು ನೀವಿವತ್ತು ಇಷ್ಟೆಲ್ಲ ಫ್ರೀ ಇತ್ಯಾದಿ ಕೊಡುವಂಥ ಧೈರ್ಯದ ಮಾತುಗಳನ್ನು ಹೇಳ್ತಾ ಇದ್ದೀರಿ, ಯಾವುದೇ ಸರ್ಕಾರ ಯಾವುದೇ ಪಾರ್ಟಿ ಸರ್ಕಾರ ಇರಲಿ? ಬಿಕಾಸ್ ಕಳೆದ ಅನೇಕ ವರ್ಷಗಳಿಂದ ಕರ್ನಾಟಕದಲ್ಲಿ ಒಟ್ಟು ದೇಶದಲ್ಲಿ ಕಳೆದ 9 ವರ್ಷದಿಂದ ಒಂದು ಇಂಡಸ್ಟ್ರಿ ಇನ್ವೆಸ್ಟ್ಮೆಂಟ್ ಅಟ್ಮಾಸ್ಫಿಯರ್ FDI ಎವರ್ ಹೈಯೆಸ್ಟ್ ಇನ್ ದಿ ಹಿಸ್ಟ್ರಿ, $84 ಬಿಲಿಯನ್. ಇಡೀ UPA ಕಾಲಖಂಡದಲ್ಲಿ ಒಟ್ಟಿಗೆ ಸೇರಿ ಇಷ್ಟಾಗಿರಲಿಲ್ಲ, ಆಗಿಲ್ಲ. $84 ಬಿಲಿಯನ್ ಫಾರಿನ್ ಇನ್ವೆಸ್ಟ್ಮೆಂಟ್ ಬಂದಿದೆ. ಫರ್ದರ್ ಈ ವರ್ಷನೂ ಹೈಯೆಸ್ಟ್ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ಇದರಲ್ಲಿ ಕರ್ನಾಟಕಕ್ಕೆ ಮತ್ತು ಮುಂದುವರೆದಂಥ ಇನ್ನಿತರ ಅನೇಕ ರಾಜ್ಯಗಳಿಗೆ ಸಿಂಹ ಪಾಲು ಸಿಗ್ತಾ ಇರೋದು ಯಾಕೆ? ನಮ್ಮಲ್ಲಿ ಇಂಡಸ್ಟ್ರಿ ಚೆನ್ನಾಗಿದೆ ಅಂತ. ನೀವು ಇಂಡಸ್ಟ್ರಿಗಳನ್ನೇ ಓಡಿಸ್ತಾ ಇದ್ದೀರಿ, ವ್ಯವಹಾರ ಮಾಡೋಕ್ಕೆ ಬಿಡ್ತಾ ಇಲ್ಲ, ನಿಮ್ಗೆ ಎಲ್ಲಿಂದ ರೆವೆನ್ಯೂ ಬರ್ತದೆ? ಆದ್ದರಿಂದ ನೀವು ಜನರ ಮೇಲೆ ಹಾಕಿರುವಂಥ, ಜನಸಾಮಾನ್ಯರ ಮೇಲೆ ಹಾಕಿರುವಂಥ ಮತ್ತು ಒಟ್ಟು ಸ್ಮಾಲ್ ಇಂಡಸ್ಟ್ರಿ ದೇ ಆರ್ ದಿ ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ಪ್ರೊವೈಡರ್ಸ್. ಎರಡನೇದು 200 ಯೂನಿಟ್ ಅಂಥೇಳಿ ನೀವು ಈ ಸರಾಸರಿ ಇದೆಲ್ಲ ಲೆಕ್ಕ ಯಾಕೆ ತೆಗೆದಿದ್ದೀರಿ ಈಗ? ಅಂದರೆ ಈಗ 70 ಯೂನಿಟ್ ಯೂಸ್ ಮಾಡೋ, 77 ಯೂನಿಟ್ ಇಷ್ಟೇ ಮಾಡಬೇಕು ಅಂತ ಯಾಕೆ ಮಾಡಿದ್ದೀರಿ ನೀವು? ನೀವು ಅವಾಗ ಹಿಂಗೆ ಹೇಳಿದ್ದೀರ ನೀವು? ನನ್ನ ಕ್ವಶನ್ ಇರೋದು ಅಪವ್ಯಯ ಮಾಡಬೇಕಾ ಇದು ಮಾಡಬೇಕಾ, ಇದು ನಮಗೆ ಪ್ರಶ್ನೆ ಕೇಳಬೇಡ. ನೀವು ಅವಾಗ ಹೇಳ್ಬೇಕಾದ್ರೆ ಹೇಳಬೇಕಾಗಿತ್ತು, ಎವರೇಜ್ ನಾವು ಕೊಡ್ತೀವಿ, ಮ್ಯಾಕ್ಸಿಮಮ್ 200 ಯೂನಿಟ್ ಕೊಡ್ತೀವಿ ಅಂತ. ನಿಮ್ಮ ಗ್ಯಾರಂಟಿ ಕಾರ್ಡಲ್ಲಿ ಏನಿದೆ? ಜನರಿಗೆ ಮತ್ತು ಈಗಾಗಲೇ ಈಶ್ವರಪ್ಪನವರು ಪ್ರಸ್ತಾಪ ಮಾಡಿದ್ರು 22-23ಕ್ಕೆ ಪಾಸ್ ಆದವರಿಗೆ ಮಾತ್ರ ಕೊಡ್ತೀವಿ ಅಂತ ನೀವು ಅನೌನ್ಸ್ಮೆಂಟ್ ಮಾಡಿದ್ರ. ಡಿಡ್ ಯು ಅನೌನ್ಸ್ ದಟ್ ಮಿಸ್ಟರ್ ಸಿದ್ದರಾಮಯ್ಯ? ಏನು ಸಹಿ ಮಾಡಿಕೊಟ್ರಿ ಇಬ್ಬರು? ಎಲ್ಲ ಯುವಕರಿಗೆ 2,000 ರೂಪಾಯಿ 3,000 ರೂಪಾಯಿ ಯಾಕೆ ಅನೌನ್ಸ್ಮೆಂಟ್ ಮಾಡಿದ್ರಿ? ಅಂದರೆ ಒಟ್ಟು ಅಕ್ಕಿಯಿಂದ ಹಿಡ್ಕೊಂಡು ಎಲ್ಲ ಘೋಷಣೆಗಳು, ಗೃಹಲಕ್ಷ್ಮಿ ಏನು ಹೇಳಿದ್ರಿ? ಎಲ್ಲ ಮಹಿಳೆಯರಿಗೆ, ಈಗಾಕೆ ಎಲ್ಲ ಮಹಿಳೆಯರಿಗೆ ಆನ್ಲೈನ್ ಅಪ್ಲಿಕೇಶನ್ನು. ಅದರಲ್ಲಿ ಆ ಮಹಿಳೆ ಆ ಮನೆ ಹಿರಿಯ ಮಹಿಳೆ ಯಾರು ಅಂತ ನೀವು ತೀರ್ಮಾನ ಮಾಡಿರಿ.